ಸನ್ಮಾನ ಪತ್ರ ಜನಿಸಿದಾಗಲೇ ವಿಜಯದ ಬೆನ್ನೇರಿ ಬಂದವರು ತಾವು ಅಜೇಯರು ರಂಗಭೂಮಿಯಲ್ಲಿ ಎಂಬ ಕುರುಹುಗಳ ಅರುಪಿದವರು ಬರಹದೊಳಗಿನ ಬಿಗುತನದಿಂದಲೇ ಬಹುವಾಗಿ ಕಾಡುವುದು ನಿಮ್ಮ ಕಥೆಗಳು ಸೃಜನಶೀಲತೆಯ ರಂಗ ಚಲನೆಗಳು ಮೈದೇಳುವುದು ನಿಮ್ಮ ಪರಿಕಲ್ಪನೆಯಲ್ಲಿ ಎಲ್ಲರೂ ಸಾಗುವ ದಾರಿಯಲ್ಲಿ ಹಿಂಬಾಲಕರು ನೀವಾಗದೆ ಹೊಸ ದಾರಿಯ ಸೃಷ್ಟಿಸಿ ನಡೆಯುವ ವಿಶಿಷ್ಟರು ನೀವು ಊರಿನ ಹೆಸರಿನಿಂದ ಮುನ್ನೆಲೆಗೆ ಬಂದವರು ಹಲವರು ಆದರೆ ನಿಮ್ಮ ಹೆಸರಿನೊಂದಿಗೆ ಊರಿಗೆ ಹೆಸರು ತಂದವರು ನೀವು ವಿಜಯ ಎನ್ನುವುದು ನಿಮ್ಮ ಗುಣದಲ್ಲಿದೆ ನಿಮ್ಮ ರಾಶಿಯಲ್ಲಿದೆ ನಿಮ್ಮ ಹಣೆಯಲ್ಲಿದೆ ಹಾಗಾಗಿ ವರುಷ 50 ಉರುಳಿದರೂ ವಿಜಯದ ಕುಮಾರನಾಗಿಯೇ ಮೆರೆಯುತ್ತಿರುವಿರಿ ರಂಗಭೂಮಿಯಿಂದ ಬದುಕು ಕಟ್ಟಿಕೊಂಡವರು ವಿರಳ ಈ ಜಗದಳು ಆದರೆ ರಂಗಭೂಮಿಯಿಂದಲೇ ಹತ್ತಾರು ಕಲಾವಿದರಿಗೆ ತುತ್ತ ನಿಂತವರು ನೀವು ಅಂದು ದಾಖಲೆ ಬರೆಯಿತು ನಿಮ್ಮ ಒರೆಯಡು ದೊರೆ ಅಸಲ್ ಅದನ್ನು ಮೀರಿಸಿ ಮೆರೆಯಿತು ಇಂದು ನಿಮ್ಮದೇ ಶಿವದೂತ ಗುಳಿಗೆ ಮದುವೆ ಸಿನಿಮಾದ ಬಳಿಕ ವಿಶ್ರಾಂತಿ ಪಡೆದರನಂತೆ ಮೈದಿದಿ ಮೆರೆಯುತ್ತಿದ್ದಾಳೆ ನೋಡಿ ರಂಗಭೂಮಿಯಲ್ಲಿ ಏನು ಕೊಟ್ಟರೂ ಪ್ರೇಕ್ಷಕ ಪಡೆಯುತ್ತಾನೆ ಎನ್ನುವ ಭ್ರಮೆ ನಿಮ್ಮದಲ್ಲ ಕೊಡುವುದನ್ನು ಎಂದಿಗೂ ಪ್ರೇಕ್ಷಕ ಮರೆಯಬಾರದು ಎನ್ನುವ ಚಿಂತನೆ ನಿಮ್ಮದು ರಂಗಭೂಮಿ ಎನ್ನುವುದು ಚೌಕದೊಳಗಿನ ಆಟ ಎನ್ನುವುದಲ್ಲ ಬದಲಾಗಿ ಅದರೊಳಗೂ ವಿಸ್ತಾರವಿದೆ ವಿಶಾಲತೆ ಇದೆ ಎನ್ನುವುದನ್ನು ತೋರಿಸಿದಿರಿ ಗಜ ಗಾಂಭೀರ್ಯದ ನಡಿಗೆ ಕಂಚಿನ ಕಂಠದ ಸ್ವರಭಾರ ತೀಕ್ಷ್ಣತೆಯ ಪದಪುಂಜ ನಿಬ್ಬೆರಗಾಗಿಸುವ ರಂಗವಿನ್ಯಾಸ ಒಲ್ಲೆ ಎನ್ನುವವನನ್ನು ಬಳ್ಳಿಯಂತೆ ಬಾಗಿಸುವ ನಿಮ್ಮ ದಕ್ಷ ನಿರ್ದೇಶನ ಅದೊಂದು ಮಹಿಮೆಯೇ ಸರಿ ನಿಮ್ಮ ಈ ಅನನ್ಯ ಅಪೂರ್ವ ಕಲಾ ಸೇವೆಯನ್ನು ಅಭಿನಂದಿಸಿ ಸರ್ವ ಗಣ್ಯರ ಸಮ್ಮುಖದಲ್ಲಿ 2023 ಸಾಲಿನ ರಂಗಚಾವಡಿ ಪ್ರಶಸ್ತಿ ನೀಡಿ ಗೌರವಿಸುತ್ತಿದ್ದೇವೆ ಬಾಳ ಜಗನ್ನಾಥ್ ಶೆಟ್ಟಿ ಸಂಚಾಲಕರು ದಿನಾಂಕ 3/12/2023 ಸ್ಥಳ ಸುರತ್ಕಲ್ ರಂಗಚಾವಡಿ ವರ್ಷದ ಹಬ್ಬ 2023 ಇದರ ಪ್ರಧಾನ ಸಮಾರಂಭದಲ್ಲಿ ರಂಗಚಾವಡಿ ಪ್ರಶಸ್ತಿಯನ್ನು ವಿಜಯ್ ಕುಮಾರ್ ಕೊಡಿಯಲ್ವೈ ನಾಟಕ ರಚನೆಕಾರರು ನಿರ್ದೇಶಕರಿಗೆ ನೀಡುವಂಥದ್ದು ಬಂಧುಗಳೇ ತಮ್ಮ ಕರತಾಡನದ ಕೈ ಚಪ್ಪಾಳೆಯ ಮೂಲಕ ವಿಜಯ್ ಕುಮಾರ್ ಕೊಡಿಯಲ್ವೈ ಅವರನ್ನು ಅಭಿನಂದಿಸಬೇಕು